ಹೆಲೋ ಫ್ರೆಂಡ್ಸ್, ನಾನು ನಿಮ್ಮ ಸ್ನೇಹಿತೆ ಸೋನು. ನೀವು ನೋಡ್ತಾ ಇದ್ದೀರಾ ಹೆಲ್ಪ್ಫುಲ್ ಫಾರ್ ಎವರ್. ಇವತ್ತಿನ ವಿಡಿಯೋನಲ್ಲಿ ಹೆಲ್ದಿ ಮತ್ತು ನ್ಯಾಚುರಲ್ ಆಗಿರುವಂತಹ ಹೇರ್ ಕಂಡೀಷನರ್ಸ್ ಯಾವುದೆಲ್ಲ ಇದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಶನ್ ಸಿಗುತ್ತೆ. ನಾವು ಯೂಸ್ ಮಾಡ್ತಿರುವಂತಹ ಹೇರ್ ಕಂಡೀಷನರ್ ಎಷ್ಟು ಯೋಗ್ಯವಾಗಿದೆ ಅಥವಾ ಎಷ್ಟು ಸೇಫ್ ಆಗಿದೆ, ಇದ್ರ ಬಗ್ಗೆ ನಿಮಗೆ ಏನಾದ್ರೂ ಪ್ರಶ್ನೆ ಇದ್ರೆ ಈ ವಿಡಿಯೋ ನಿಮಗೋಸ್ಕರನೇ. ವಿಡಿಯೋನ ಎಂಡ್ ತನಕ ನೋಡ್ತಾ ಇರಿ. ಬೆಸ್ಟ್ ಆಯುರ್ವೇದಿಕ್ ಮತ್ತು ನ್ಯಾಚುರಲ್ ಆಗಿರುವಂತಹ ಹೇರ್ ಕಂಡೀಷನರ್ಸ್ ಗಳು ಯಾವುದೆಲ್ಲ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಮೊದಲು ಹೇರ್ ಕಂಡೀಷನರ್ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಹೇರ್ ಕಂಡೀಷನರ್ ನಾವು ಶಾಂಪೂ ಅಪ್ಲೈ ಮಾಡಿದ ನಂತರ ನಮ್ಮ ಹೇರ್ ಅಲ್ಲಿರುವಂತಹ ನ್ಯಾಚುರಲ್ ಆಯಿಲ್ ಗಳೆಲ್ಲ ಹೋಗಿರುತ್ತೆ. ಸೊ ಹೇರಿಗೆ ಮತ್ತೆ ಮಾಯಿಶ್ಚರ್ ನ ಅವಶ್ಯಕತೆ ಇರುತ್ತೆ. ಹೇರ್ ನ ಮತ್ತೆ ನರಿಶ್ ಮಾಡ್ಲಿಕ್ಕೋಸ್ಕರ ನಾವು ಕಂಡೀಷನರ್ ನ ಅಪ್ಲೈ ಮಾಡ್ಕೊಂತೀವಿ. ಆದ್ರೆ ಆ ಕಂಡೀಷನರ್ ಹೆಲ್ದಿ ಆಗಿದ್ರೆ ನಮ್ಮ ಹೇರ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಬಟ್ ನಾವು ಯೂಸ್ ಮಾಡುವಂತಹ ಹೇರ್ ಕಂಡೀಷನರ್ ಕೆಮಿಕಲ್ ಬೇಸ್ಡ್ ಆಗಿದ್ರೆ ಅದರಿಂದ ನಮಗೆ ಹೇರ್ ಡ್ಯಾಮೇಜ್ ಆಗುವಂತ ಸಾಧ್ಯತೆಗಳೇ ಜಾಸ್ತಿ. ಹಾಗಾಗಿ ಹೆಲ್ದಿ ಆಗಿರುವಂತಹ ಹೇರ್ ಕಂಡೀಷನರ್ ನ ನೀವು ಆಯ್ಕೆ ಮಾಡ್ಕೋಬೇಕಂದ್ರೆ ಈ ವಿಡಿಯೋನ ನೋಡ್ತಾ ಇರಿ. ಹೇರ್ ಕಂಡೀಷನರ್ ಯೂಸ್ ಮಾಡುವಂತದ್ದೇ ಹೇರ್ ಶೈನಿಂಗ್ ಆಗಿರ್ಬೇಕು, ಸಾಫ್ಟ್ ಆಗಿರ್ಬೇಕು ಅಂತ. ಆದ್ರೆ ಮಾರ್ಕೆಟ್ ಅಲ್ಲಿ ಸಿಗ್ತಿರುವಂತಹ ಫುಲ್ಲಿ ಕೆಮಿಕಲ್ ಆಗಿರುವಂತಹ ಅಥವಾ ಟಾಕ್ಸಿಕ್ ಕೆಮಿಕಲ್ಸ್ ನ ಹೊಂದಿರುವಂತಹ ಹೇರ್ ಕಂಡೀಷನರ್ಸ್ ಗಳು ಹೇರ್ ಹೆಲ್ತ್ ನ ಪ್ರಮೋಟ್ ಮಾಡೋದ್ರ ಬದಲಿಗೆ ನಮ್ಮ ಹೇರ್ ನ ಡ್ಯಾಮೇಜ್ ಮಾಡುತ್ತೆ. ಹಾಗಾದ್ರೆ ಹೇಗೆ ಹೆಲ್ದಿ ಆಗಿರುವಂತಹ ಹೇರ್ ಕಂಡೀಷನರ್ ನ ಆಯ್ಕೆ ಮಾಡ್ಕೋಬೇಕು ಬನ್ನಿ ನೋಡೋಣ. ಅಂದಹಾಗೆ ಕೆಮಿಕಲ್ಸ್ ಅಂದ ತಕ್ಷಣನೇ ಎಲ್ಲಾ ಕೆಮಿಕಲ್ಸ್ ಗಳು ನಮಗೆ ಹಾರ್ಮ್ಫುಲ್ ಆಗಿರೋದಿಲ್ಲ ಅಥವಾ ಟಾಕ್ಸಿಕ್ ಆಗಿರೋದಿಲ್ಲ. ಕೆಲವೊಂದು ಕೆಮಿಕಲ್ಸ್ ಗಳು ತುಂಬಾ ಸೇಫ್ ಆಗಿರುತ್ತೆ, ತುಂಬಾ ನ್ಯಾಚುರಲ್ ಕೆಮಿಕಲ್ಸ್ ಗಳು. ಇದನ್ನ ಯೂಸ್ ಮಾಡ್ಲಿಕ್ಕೆ ಯೋಗ್ಯ ಕೆಮಿಕಲ್ಸ್ ಗಳು ಅಂತ ಕನ್ಸಿಡರ್ ಮಾಡಿದ್ದಾರೆ. ಈ ಗ್ರೀನ್ ಲಿಸ್ಟ್ ಅಲ್ಲಿ ನೀವು ನೋಡ್ತಿರುವಂತಹ ಕೆಮಿಕಲ್ಸ್ ಗಳು ನೀವು ಯೂಸ್ ಮಾಡುವಂತಹ ಪ್ರಾಡಕ್ಟ್ಸ್ ಗಳಲ್ಲಿ, ಅದರಲ್ಲೂ ಹೇರ್ ಕಂಡೀಷನರ್ ನಲ್ಲಿ ಏನಾದರೂ ಇದ್ರೆ ಆ ಹೇರ್ ಕಂಡೀಷನರ್ ಬೆಸ್ಟ್ ಅಂತ ಹೇಳಬಹುದು. ಹಾಗೆ ಈ ಯೆಲ್ಲೋ ಕಲರ್ ಅಲ್ಲಿ ಇರುವಂತಹ ಕೆಮಿಕಲ್ಸ್ ಗಳನ್ನ ನ್ಯೂಟ್ರಲ್ ಕೆಮಿಕಲ್ಸ್ ಗಳು ಅಂತ ಹೇಳ್ತೀವಿ. ನ್ಯೂಟ್ರಲ್ ಪದದ ಅರ್ಥನೇ ಏನು? ಸುಮ್ಮನೆ ಇರೋದು ಅಂತ. ಇದರಿಂದ ನಮಗೆ ಅಷ್ಟಾಗಿ ಹೇರ್ ಹೆಲ್ತ್ ಗೆ ಒಳ್ಳೇದಾಗಿಲ್ಲ ಅಂದ್ರೂ ಅಷ್ಟು ಕೆಟ್ಟದು ಏನು ಆಗೋದಿಲ್ಲ. ಈ ರೆಡ್ ಲಿಸ್ಟ್ ನಲ್ಲಿ ಇರುವಂತಹ ಕೆಮಿಕಲ್ಸ್ ಗಳು ತುಂಬಾ ಡೇಂಜರಸ್ ಕೆಮಿಕಲ್ಸ್ ಗಳು. ಇದನ್ನ ಹಾರ್ಶ್ ಕೆಮಿಕಲ್ಸ್, ಟಾಕ್ಸಿಕ್ ಕೆಮಿಕಲ್ಸ್ ಅಂತ ಕನ್ಸಿಡರ್ ಮಾಡಿದ್ದಾರೆ. ಈ ಕೆಮಿಕಲ್ಸ್ ಗಳು ಏನಾದ್ರೂ ನೀವು ಯೂಸ್ ಮಾಡ್ತಿರುವಂತಹ ಪ್ರಾಡಕ್ಟ್ಸ್ ಗಳಲ್ಲಿ ಇದ್ರೆ ದಯವಿಟ್ಟು ಆ ಪ್ರಾಡಕ್ಟ್ಸ್ ಗಳನ್ನ ಇವತ್ತೇ ಸ್ಟಾಪ್ ಮಾಡಿ. ಈ ಎಲ್ಲಾ ಕೆಮಿಕಲ್ಸ್ ಗಳನ್ನ ನಾವು ಬೈಹೆಟ್ ಮಾಡಿ ಇಟ್ಕೊಳಕ್ ಆಗಲ್ಲ ಅಥವಾ ನೆನಪಲ್ಲಿ ಇಟ್ಕೊಳಕ್ ಆಗಲ್ಲ. ಒಂದು ಸ್ಕ್ರೀನ್ ಶಾಟ್ ನ ಇಟ್ಕೊಂಡು ಪ್ರಾಡಕ್ಟ್ ನ ಪರ್ಚೇಸ್ ಮಾಡುವಾಗ ಅಬ್ಸರ್ವ್ ಮಾಡಿ ಈ ಕೆಮಿಕಲ್ಸ್ ಗಳೇನಾದ್ರೂ ನೀವು ತಗೊಂತಿರುವಂತಹ ಪ್ರಾಡಕ್ಟ್ಸ್ ಗಳಲ್ಲಿ ಇದ್ರೆ ಆ ಪ್ರಾಡಕ್ಟ್ ನ ಪರ್ಚೇಸ್ ಮಾಡಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ನಿಮಗೆ ಗೊತ್ತಾ, ತುಂಬಾ ಫೇಮಸ್ ಆಗಿರುವಂತಹ ಕಂಪನಿಗಳ ಪ್ರಾಡಕ್ಟ್ಸ್ ಗಳಲ್ಲೇ ಈ ರೆಡ್ ಕಲರ್ ಲೀಸ್ಟ್ ಅಲ್ಲಿ ಇರುವಂತಹ ಕೆಮಿಕಲ್ಸ್ ಗಳನ್ನೇ ಜಾಸ್ತಿ ಆಡ್ ಮಾಡಿರ್ತಾರೆ. ಅವರ ಪ್ರಾಡಕ್ಟ್ಸ್ ಗಳನ್ನ ಚೆನ್ನಾಗಿ ಸೇಲ್ ಮಾಡಬೇಕು, ತುಂಬಾ ಎಫೆಕ್ಟಿವ್ ಆಗಿ ಮಾರ್ಕೆಟಿಂಗ್ ಮಾಡಬೇಕು ಅಂತಾನೆ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಗಳನ್ನ ಇಟ್ಕೊಂಡು ಆಡ್ ಗಳನ್ನ ಕೊಡ್ತಾರೆ. ಆ ಆಡ್ ಗಳಿಗೆ ಇನ್ಫ್ಲುಯೆನ್ಸ್ ಆಗಿ ನಾವು ಈ ಪ್ರಾಡಕ್ಟ್ಸ್ ಗಳನ್ನ ಯೂಸ್ ಮಾಡ್ತಾ ಇದೀವಿ. ಆದ್ರೆ ಆ ಪ್ರಾಡಕ್ಟ್ಸ್ ಗಳಿಂದ ನಮ್ಗೆ ಯಾವುದೇ ರೀತಿಯ ಹೆಲ್ತ್ ಬೆನಿಫಿಟ್ಸ್ ಗಳು ಆಗ್ತಾ ಇಲ್ಲ. ದಯವಿಟ್ಟು ಯಾವುದೇ ಪ್ರಾಡಕ್ಟ್ ನ ಪರ್ಚೇಸ್ ಮಾಡುವಾಗ, ಅದರಲ್ಲೂ ಈ ವಿಡಿಯೋನಲ್ಲಿ ನಾವು ಮಾತಾಡ್ತಿರುವಂತದ್ದು ಹೇರ್ ಕಂಡೀಷನರ್ ಬಗ್ಗೆ. ಹೇರ್ ಕಂಡೀಷನರ್ ನ ನೀವು ತಗೊಳ್ತಾ ಇದ್ದೀರಾ ಅಂದ್ರೆ ಅದರಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ ಲಿಸ್ಟ್ ನ ಚೆಕ್ ಮಾಡಿ. ಈ ಕೆಮಿಕಲ್ಸ್ ಗಳು ಎಸ್ಪೆಷಲಿ ರೆಡ್ ಲಿಸ್ಟ್ ಅಲ್ಲಿ ಇರುವಂತಹ ಕೆಮಿಕಲ್ಸ್ ಗಳು ಏನಾದ್ರೂ ಇದ್ರೆ ಅದನ್ನ ತಗೊಳಕ್ಕೆ ಹೋಗ್ಬೇಡಿ. ಈ ವಿಡಿಯೋನಲ್ಲಿ ಡೈರೆಕ್ಟ್ ಆಗಿ ನಾನು ಹೇಳಕ್ಕಾಗಲ್ಲ ಯಾವ ಹೇರ್ ಕಂಡೀಷನರ್ಸ್ ಗಳನ್ನ ತಗೋಬೇಡಿ ಅಂತ. ಬಟ್ ಯಾವ ಹೇರ್ ಕಂಡೀಷನರ್ಸ್ ಗಳನ್ನ ನೀವು ತಗೋಬಹುದು, ಯಾವ ಹೇರ್ ಕಂಡೀಷನರ್ಸ್ ಗಳು ತುಂಬಾ ಹೆಲ್ದಿ ಆಗಿದೆ, ಬೆಸ್ಟ್ ಆಗಿದೆ, ಆಯುರ್ವೇದಿಕ್ ಆಗಿದೆ ಅಂತ ನಾನು ರಾಜಾರೋಷವಾಗಿ ಹೇಳಬಹುದು. ಆದ್ರೆ ಯಾವ ಹೇರ್ ಕಂಡೀಷನರ್ಸ್ ಗಳನ್ನ ತಗೋಬೇಡಿ ಅಂತ ಹೇಳಿದ್ರೆ ಕಂಪನಿಯ ಬಗ್ಗೆ ಅಪಪ್ರಚಾರ ಮಾಡ್ದಂಗ ಆಗುತ್ತೆ. ಸೊ ಬೆಟರ್ ನಾವು ನಮ್ಮ ಜನಗಳಿಗೆ ಯಾವ ರೀತಿ ನಾವು ಯೂಸ್ ಮಾಡುವಂತ ಎಕ್ಸ್ಟರ್ನಲ್ ಪ್ರಾಡಕ್ಟ್ಸ್ ಗಳನ್ನ ಆಯ್ಕೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನಾಲೆಡ್ಜ್ ಕೊಡೋದೇ ಬೆಸ್ಟ್ ವೇ ಅಂತ ನನಗೆ ಅನ್ಸುತ್ತೆ. ಹಾಗಾಗಿ ಫ್ರೆಂಡ್ಸ್, ನೀವು ಯಾವುದೇ ಪ್ರಾಡಕ್ಟ್ಸ್ ನ ಆಯ್ಕೆ ಮಾಡುವಾಗ ಅದರಲ್ಲಿ ಹೇರ್ ಕಂಡೀಷನರ್ ನ ನೀವು ಆಯ್ಕೆ ಮಾಡ್ತಾ ಇದ್ದೀರಾ ಅಂದ್ರೆ ಅದರಲ್ಲಿ ಇರುವಂತಹ ಕೆಲವೊಂದು ಚೀಪ್ ಟಾಕ್ಸಿಕ್ ಕೆಮಿಕಲ್ಸ್ ಗಳನ್ನ ಅವಾಯ್ಡ್ ಮಾಡಿ. ಹೇಗೆ ಫೈಂಡ್ ಔಟ್ ಮಾಡ್ತೀರಾ? ಫಾರ್ ಎಕ್ಸಾಂಪಲ್, ಕ್ಲೋರೈಡ್ಸ್ ಅಂತ ಏನಾದ್ರು ಇದ್ರೆ, ಪ್ಯಾರಾಬಿನ್ ಅಂತ ಏನಾದ್ರು ಇದ್ರೆ, SLS ಅಂತ ಏನಾದ್ರು ಇದ್ರೆ, ಸಿಲಿಕಾನ್ಸ್ ಅಂತ ಏನಾದ್ರು ಇದ್ರೆ, ಅಥವಾ ಆರ್ಟಿಫಿಷಿಯಲ್ ಫ್ರಾಗ್ರೆನ್ಸ್ ಗಳನ್ನ, ಸಿಂಥೆಟಿಕ್ ಕಲರ್ಸ್ ಗಳನ್ನ ಆಡ್ ಮಾಡುವಂತಹ ಇಂಗ್ರೀಡಿಯೆಂಟ್ ಲಿಸ್ಟ್ ನಲ್ಲಿ ಏನಾದ್ರು ಇದ್ರೆ ಆ ಪ್ರಾಡಕ್ಟ್ ಗಳನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿ. ಇನ್ನು ಕೆಲವೊಂದು ಪ್ರಾಡಕ್ಟ್ಸ್ ಗಳಲ್ಲಿ ಅವರ ಇಂಗ್ರೀಡಿಯೆಂಟ್ ಲಿಸ್ಟ್ ಅಲ್ಲಿ ಕೇವಲ 20% ಅಷ್ಟೇ ಇಂಗ್ರೀಡಿಯೆಂಟ್ಸ್ ಗಳನ್ನ ಮೆನ್ಷನ್ ಮಾಡಿರ್ತಾರೆ. ಹಾಗಾದ್ರೆ 80% ಇಂಗ್ರೀಡಿಯೆಂಟ್ಸ್ ಗಳು ಕೆಮಿಕಲ್ ಆಗಿದೆ ಅಂತ ಅರ್ಥ, ಟಾಕ್ಸಿಕ್ ಕೆಮಿಕಲ್ಸ್ ಗಳನ್ನ ಆಡ್ ಮಾಡಿದ್ದಾರೆ ಅಂತ ಅರ್ಥ. 100% ಯಾವ ಪ್ರಾಡಕ್ಟ್ ಅಲ್ಲಿ ಎಲ್ಲಾ
ಇಂಗ್ರೀಡಿಯೆಂಟ್ಸ್ ಗಳನ್ನ ಮೆನ್ಷನ್ ಮಾಡಿದಾರೋ ಅದರಲ್ಲೂ ಆ ಇಂಗ್ರೀಡಿಯೆಂಟ್ಸ್ ಗಳು ಕೆಮಿಕಲ್ ಫ್ರೀ ಅಂತ ನಿಮಗೆ ಕನ್ಫರ್ಮ್ ಆದ್ಮೇಲೆನೆ ಆ ಪ್ರಾಡಕ್ಟ್ ನ ನೀವು ಪರ್ಚೇಸ್ ಮಾಡಿ. ಅಂದ್ರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ರೆಡ್ ಲಿಸ್ಟ್ ಅಲ್ಲಿ ಇದ್ದಂತಹ ಕೆಮಿಕಲ್ಸ್ ಗಳ ಲಿಸ್ಟ್ ಯಾವುದು ಕೂಡ ನೀವು ಆಯ್ಕೆ ಮಾಡುವಂತ ಪ್ರಾಡಕ್ಟ್ ನಲ್ಲಿ ಇರಬಾರ್ದು. ಹಾಗಾದ್ರೆ ಬೆಸ್ಟ್ ಮತ್ತು ನ್ಯಾಚುರಲ್ ಹೇರ್ ಕಂಡೀಷನರ್ ಯಾವುದು ಅಂತ ನಿಮ್ಮ ಪ್ರಶ್ನೆ ಆಗಿರಬಹುದು. ಈ ವಿಡಿಯೋನಲ್ಲಿ 3 ನ್ಯಾಚುರಲ್ ಹೇರ್ ಕಂಡೀಷನರ್ಸ್ ನ ಲಿಸ್ಟ್ ಮಾಡಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅದರಲ್ಲಿ ಫಸ್ಟ್ ಒನ್ ವಿಲ್ವಾ ಅಂತ. ವಿಲ್ವಾ ಅನ್ನೋದು ಒಂದು ಕಂಪನಿ. ಈ ಕಂಪನಿಯಿಂದ ಅಲೋವೆರಾ ಹೇರ್ ಕಂಡೀಷನರ್ ನ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ, ಸೇಲ್ ಮಾಡ್ತಾ ಇದ್ದಾರೆ. ವಿಲ್ವಾ ಕಂಪನಿಯ ಅಲೋವೆರಾ ಹೇರ್ ಕಂಡೀಷನರ್ ಹೆಲ್ದಿ ಆಗಿದೆ, ಕೆಮಿಕಲ್ ಫ್ರೀ ಆಗಿದೆ. ಎರಡನೇದು ಓಮ್ ವೆಡ್ ಜೆಂಟಲ್ ಕಂಡೀಷನರ್. ಓಮ್ ವೆಡ್ ಕಂಪನಿಯ ಜೆಂಟಲ್ ಕಂಡೀಷನರ್ ಸಹ ತುಂಬಾ ನ್ಯಾಚುರಲ್ ಆಗಿರುವಂತಹ ಹೇರ್ ಕಂಡೀಷನರ್. ಇದನ್ನ ನಾವು ಹೆಲ್ದಿ ಹೇರ್ ಕಂಡೀಷನರ್ ಅಂತ ಹೇಳಬಹುದು. ಹಾಗೆ ಮೂರನೇದು ಜಸ್ಟ್ ಹರ್ಬ್ಸ್ ಕಂಪನಿಯ ಕುಮುದಾ ಅನ್ನೋ ಹೇರ್ ಕಂಡೀಷನರ್ ಬೆಸ್ಟ್ ಅಂತ ಹೇಳಬಹುದು. ಈ ಎಲ್ಲಾ ಹೇರ್ ಕಂಡೀಷನರ್ಸ್ ನಲ್ಲಿ ನಿಮಗೆ SLS ಆಗಿರಬಹುದು ಅಥವಾ ಪ್ಯಾರಾಬಿನ್ ಆಗಿರಬಹುದು ಅಥವಾ ಯಾವುದೇ ರೀತಿಯ ಸಿಂಥೆಟಿಕ್ ಕಲರ್ಸ್, ಆರ್ಟಿಫಿಷಿಯಲ್ ಫ್ರಾಗ್ರೆನ್ಸ್ ಅಥವಾ ಹಾರ್ಶ್ ಕೆಮಿಕಲ್ಸ್ ಗಳ ಲಿಸ್ಟ್ ಸಿಗುವುದಿಲ್ಲ. ಈ ಎಲ್ಲಾ ಪ್ರಾಡಕ್ಟ್ಸ್ ಗಳಲ್ಲಿ ಅಥವಾ ಈ ಎಲ್ಲಾ ಹೇರ್ ಕಂಡೀಷನರ್ಸ್ ನಲ್ಲಿ ನ್ಯಾಚುರಲ್ ಆಗಿರುವಂತಹ ಕೆಮಿಕಲ್ಸ್ ಗಳನ್ನ ಆಡ್ ಮಾಡಿದ್ದಾರೆ. ಆ ಕೆಮಿಕಲ್ಸ್ ಗಳು ನಮ್ಮ ಹೇರ್ ಹೆಲ್ತ್ ಗೆ ಡ್ಯಾಮೇಜ್ ಆಗಿರುವುದಿಲ್ಲ. ಎಲ್ಲಾ ಹೇರ್ ಕಂಡೀಷನರ್ಸ್ ಗಳು ಎಲ್ಲಾ ರೀತಿಯ ಹೇರ್ ಟೈಪ್ಸ್ ಗೆ ಅಥವಾ ಎಲ್ಲಾ ರೀತಿಯ ಹೇರ್ ಗೆ ಸೂಟ್ ಆಗುವಂತಹ ಹೇರ್ ಕಂಡೀಷನರ್ಸ್ ಗಳಾಗಿದೆ. ನಿಮಗೆ ಇದರಲ್ಲಿ ಯಾವುದು ಬೆಸ್ಟ್ ಅಂತ ಅನ್ಸುತ್ತೆ ಅಥವಾ ಯಾವುದು ನಿಮಗೆ ತಗೋಬಹುದು ಅಂತ ಅನ್ಸುತ್ತೆ, ನೀವು ಅದನ್ನ ಪರ್ಚೇಸ್ ಮಾಡಿ. ಆದ್ರೆ ಇದ್ಯಾವುದು ಕೂಡ ನಮಗೆ ಲೋಕಲ್ ಮಾರ್ಕೆಟ್ ಅಲ್ಲಿ ಸಿಗುವುದಿಲ್ಲ. ಇದನ್ನು ಸಹ ನಾವು ಆನ್ಲೈನ್ ನಲ್ಲೇ ಪರ್ಚೇಸ್ ಮಾಡಬೇಕಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ 3 ಸಹ ಆಯುರ್ವೇದಿಕ್ ಮತ್ತು ಹೆಲ್ದಿ ಆಗಿರುವಂತಹ ಹೇರ್ ಕಂಡೀಷನರ್ಸ್ ಗಳು. ಈ 3 ಕಂಪನಿ ತುಂಬಾ ಬ್ರಾಂಡೆಡ್ ಆಗಿದೆ, ಆದ್ರೆ ಅಷ್ಟು ಪಾಪ್ಯುಲರ್ ಆಗಿಲ್ಲ. ಇದು ಇದರದೇ ಆದಂತಹ ವೆಬ್ಸೈಟ್ಸ್ ಗಳನ್ನ ಇಟ್ಕೊಂಡಿದೆ. ಸೊ ಆ ವೆಬ್ಸೈಟ್ಸ್ ಗಳಿಗೆ ನೀವು ಹೋಗಿ ನಿಮಗೆ ಬೇಕಾಗಿರುವಂತಹ ಕಂಡೀಷನರ್ಸ್ ಗಳನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ ಅಥವಾ ಪರ್ಚೇಸ್ ಮಾಡ್ಕೊಳ್ಳಿ. ಐ ಹೋಪ್ ನಿಮಗೆ ಈ ವಿಡಿಯೋನಲ್ಲಿ ಬೆಸ್ಟ್ ಮತ್ತು ಹೆಲ್ದಿ ಹೇರ್ ಕಂಡೀಷನರ್ ಯಾವುದು ಅಂತ ನಾನು ಹೇಳಿದ್ದೀನಿ. ಆದ್ರೆ ಲೋಕಲ್ ಮಾರ್ಕೆಟ್ ಅಲ್ಲಿ ಚೀಪ್ ಆಗಿ ಸಿಗುವಂತಹ ಹೇರ್ ಕಂಡೀಷನರ್ಸ್ ನ ನಾವು ಪರ್ಚೇಸ್ ಮಾಡಿ ನಮ್ಮ ಹೇರ್ ನ ಡ್ಯಾಮೇಜ್ ಮಾಡ್ಕೊಳ್ಳೋಕ್ಕಿಂತ ಸ್ವಲ್ಪ ದುಡ್ಡು ಜಾಸ್ತಿ ಆದ್ರೂ ಪರವಾಗಿಲ್ಲ, ಹೆಲ್ದಿ ಪ್ರಾಡಕ್ಟ್ಸ್ ಗಳನ್ನ ಆಯ್ಕೆ ಮಾಡ್ಕೊಳ್ಳೋದೇ ನಮ್ಮ ಜಾಣತನ. ಐ ಹೋಪ್ ನಿಮಗೆ ಈ ವಿಡಿಯೋಸ್ ಗಳು ಇಷ್ಟ ಆಗ್ತಾ ಇದೆ ಅಂತ ಅನ್ಕೊಂಡಿದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇದರ ಅವಶ್ಯಕತೆ ಯಾರಿಗಿದೆಯೋ ಅವರಿಗೆ ಶೇರ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಇದೇ ಫಸ್ಟ್ ಟೈಮ್ ನೀವು ನನ್ನ ವಿಡಿಯೋಸ್ ಗಳನ್ನ ನೋಡ್ತಾ ಇದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡುವಂತ ವಿಡಿಯೋಸ್ ಗಳ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ ಬರುತ್ತೆ. ಆ ಎಲ್ಲಾ ವಿಡಿಯೋಸ್ ಗಳನ್ನ ನೀವು ಫ್ರೀ ಆಗಿ ನೋಡಬಹುದು. ಹಾಗೆ ನಿಮ್ ಜೊತೆ ಒಂದು ರಿಕ್ವೆಸ್ಟ್ ಮಾಡ್ಕೊಂತ ಇದೀನಿ, ಪ್ಲೀಸ್ ಫೇಸ್ಬುಕ್ ಪೇಜ್ ನ ಲೈಕ್ ಮಾಡೋದನ್ನ ಮರಿಬೇಡಿ. ಫೇಸ್ಬುಕ್ ಪೇಜ್ ನ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿದ್ದೀನಿ. ಹಾಗೆ ಸೋನು ಅನ್ನೋ ಫೇಸ್ಬುಕ್ ID ನಲ್ಲಿ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿ ಹೆಲ್ಪ್ಫುಲ್ ಫಾರ್ ಅವರ್ ಫ್ಯಾಮಿಲಿಯಲ್ಲಿ ನೀವು ಸಹ ಮೆಂಬರ್ ಆಗಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಫ್ರೆಂಡ್ಸ್.